ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಶುಕ್ಲಂ ವರದ್ರಂ ವಿಷ್ಣುಂ ಶಿಶಿ ವರುಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತೇ. ಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹಿಂ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸ್ಪಂದನ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಗಣೇಶ್ ಗುಂಡೇರ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, 17ನೇ ದಿನದ ಶ್ರೀಮನ್ ಮಹಾಭಾರತ ಪಾರಾಯಣ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇಲ್ಲಿ ಗರುಡನು ಹುಟ್ಟಿದ ನಂತರ ಗರುಡನ ಶಕ್ತಿ ಏನು, ಅವನ ಬಲ ಏನು, ಅವನ ಬಗ್ಗೆ ಇಲ್ಲಿ ವಿವರಣೆಯನ್ನು ಕೊಡ್ತಾ ಹೋಗ್ತಾ ಇದ್ರು. ಅಲ್ಲಿಗೆ ನಾವು ನಿಲ್ಲಿಸಿದ್ವಿ. ಮತ್ತೆ ಮುಂದುವರೆದು ಏನು ಗರುಡನ ಬಗ್ಗೆ ಇಲ್ಲಿ ಏನು ವಿಚಾರವನ್ನು ಹೇಳ್ತಾ ಹೋಗ್ತಿದ್ದಾರೆ ಅಂತೇಳಿ ನೋಡ್ತಾ ಹೋಗೋಣ. ವೀಕ್ಷಕರೇ, ಗರುಡ ಕಾಮರೂಪಿ ಅಂತ ಹೇಳಿದ್ರು. ಕಾಮರೂಪನು ಅಂತಂದ್ರೆ ಏನು? ಇಚ್ಛಿಸಿದ ರೂಪವನ್ನು ಧರಿಸುವುದು ಕಾಮರೂಪ ಅಂತ ಹೇಳ್ತಿದ್ದಾರೆ. ಅಂದರೆ ನಾನು ಯಾವ ರೀತಿಯ ರೂಪವನ್ನು ಬೇಕಾದರೂ ನಾನು ಧಾರಣೆ ಮಾಡ್ಬೋದು ಅಂತ ಅನ್ನೋದಕ್ಕೆ ಕಾಮರೂಪ ಅಂತ ಹೇಳ್ತಾರೆ. ಆ ರೀತಿಯಾದ ಶಕ್ತಿಯನ್ನು ಗರುಡ ಹೊಂದಿದ್ದಂತೆ. ಅಂದರೆ ಗರುಡ ಯಾವ ರೂಪವನ್ನು ಬೇಕಾದರೂ ಧಾರಣೆ ಮಾಡಬಹುದು. ಆಮೇಲೆ ಕಾಮಗನು, ಕಾಮಗನು ಅಂದರೆ ಏನು? ಕಾಮಗನು ಅಂದರೆ ಇಚ್ಛೆ ಬಂದಲಿಗೆ ಕ್ಷಣ ಮಾತ್ರದಲ್ಲಿ ಹೋಗುವ ಸಾಮರ್ಥ್ಯವುಳ್ಳವನು. ತನಗೆ ಎಲ್ಲಿ ಹೋಗಬೇಕು ಅಂತ ಅನಿಸುತ್ತೋ ಅಲ್ಲಿಗೆ ಕ್ಷಣ ಮಾತ್ರದಲ್ಲಿ ಹೋಗ್ತಕ್ಕಂಥ ಶಕ್ತಿ ಇರೋದಕ್ಕೆ ಕಾಮಗನು ಅಂತ ಹೇಳ್ತಾರಂತೆ. ಆಮೇಲೆ ಕಾಮವೀರ್ಯನು ಅಂತ ಇದೆ. ಕಾಮವೀರ್ಯನು ಅಂದರೆ ಏನಪ್ಪ ಅಂದರೆ ಅಪರಿಮಿತವಾದ ಪರಾಕ್ರಮವನ್ನು ಪಡೆದುಕೊಳ್ಳುವ ಸಾಮರ್ಥ್ಯವಿರುವವನು. ತನಗೆ ಯಾವ ಸಮಯದಲ್ಲಿ ಬೇಕಾದರೂ ಎಷ್ಟು ಬೇಕಾದರೂ ಶಕ್ತಿಯನ್ನು ಅಂದರೆ ಅಪರಿಮಿತವಾಗಿರ್ತಕ್ಕಂಥ ಶಕ್ತಿ ಅಂದರೆ ಅತಿ ಹೆಚ್ಚಿನದಾಗಿರ್ತಕ್ಕಂಥ ಶಕ್ತಿಯನ್ನು ತಾನೇ ಉದ್ಭವ ಮಾಡಿಕೊಳ್ತಕ್ಕಂಥ ಶಕ್ತಿ ಇರ್ತಕ್ಕಂಥವನು ಅಂದರೆ ಕಾಮವೀರ್ಯನು. ಅವನು ಯಾವಾಗ ಬೇಕಾದರೂ ಗರುಡ ಎಷ್ಟು ಬೇಕಾದರೂ ಶಕ್ತಿಯನ್ನು ಹೆಚ್ಚಿಸ್ಕೊಂತ ಹೋಗ್ಬೋದು. ಈಗ ಏನೋ ಒಂದು ಕೆಲಸ ಮಾಡಬೇಕಪ್ಪ ಅಂತಂದರೆ ಈ ಶಕ್ತಿ ಸಾಲಲ್ಲ ಅಂತಂದರೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ತಾನೇ ನಿರ್ಮಾಣ ಮಾಡ್ಕೊಂಡು ಮತ್ತೆ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ಯುದ್ಧ ಮಾಡಬೇಕಾದ್ರೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಆ ಸಮಯಗಳಲ್ಲಿ ತನಗೆ ಎಷ್ಟು ಬೇಕಷ್ಟು ಸಾಮರ್ಥ್ಯವನ್ನು ತಾನೇ ಹೆಚ್ಚಿಗೆ ಮಾಡಿಕೊಳ್ತಕ್ಕಂಥ ಶಕ್ತಿ ಇರತಕ್ಕಂಥವನು ಯಾರು? ಗರುಡ. ಆಮೇಲೆ ಈ ರೀತಿಯಾಗಿ ಅವನು ಇದ್ದನು. ಹುತ ಮಾಡಿದ ಯಜ್ಞೇಶ್ವರನಂತೆ ಕಾಣುತ್ತಿದ್ದ ಅವನು ಬಹಳ ಭಯಂಕರನಾಗಿದ್ದನು. ಅವನ ಕಣ್ಣುಗಳು ಕೆಂಪಾಗಿದ್ದು ಮಿಂಚಿನಂತೆ ತಳತಳನೆ ಪ್ರಕಾಶಿಸುತ್ತಿದ್ದವು. ಪ್ರಳಯ ಕಾಲದ ಅಗ್ನಿಯಂತೆ ಅವನು ಜಾಜ್ವಲ್ಯಮಾನನಾಗಿ ಪ್ರಕಾಶಿಸುತ್ತಿದ್ದನು. ಅವನೇ ಪ್ರಸಿದ್ಧನಾದ ಗುರುತ್ಮಂತ. ಮಹಾಕಾಯನಾದ ಗರುಡನು ಹುಟ್ಟಿದೊಡನೆ ಪ್ರವೃದ್ಧನಾಗಿ ಆಕಾಶವನ್ನೇ ವ್ಯಾಪಿಸಿದನು. ಅವನು ಆಕಾರ ಎಷ್ಟು ದೊಡ್ಡದು ಮಾಡ್ಕೊಂಡಿದ್ದಪ್ಪ ಅಂತಂದ್ರೆ ಇಡೀ ಆಕಾಶನೇ ಪೂರ್ತಿ ಅವನೇ ಇದನ್ನೇನಪ್ಪ ಅನ್ನೋವಷ್ಟು ದೊಡ್ಡದಾಗಿ ಆಕಾರವನ್ನ ಅವನು ತಾಳಿದ್ದಂತೆ. ಆ ಸಮಯದಲ್ಲಿ ಘೋರ ರೂಪಿಯಾಗಿದ್ದ ಅವನು ಮಾಡುತ್ತಿದ್ದ ಶಬ್ದವು ಘೋರವಾಗಿಯೇ ಇದ್ದಿತು. ಅವನು ಮಾಡತಕ್ಕಂಥ ಶಬ್ದ ಅತೀ ಘೋರ ಅಂತಂದ್ರೆ ಎಷ್ಟು ಅಂತಂದ್ರೆ ಎಲ್ಲ ದೇವಾನ್ ದೇವತೆಗಳಿಗೂ ಕೂಡ ಭಯ ಉಂಟಾಗಿ ಅವರು ಗಡಗಡನೆ ನಡುಗ್ತಾ ಇದ್ರಂತೆ. ಆ ರೀತಿಯಾದ ಶಬ್ದವನ್ನ ಗರುಡ ಮಾಡ್ತಾ ಇದ್ದಂತೆ ಹುಟ್ಟಿದ ತಕ್ಷಣನೇ. ರೌದ್ರನಾಗಿದ್ದ ಅವನು ಸಮುದ್ರದಲ್ಲಿ ಬಡವಾಗ್ನಿಯಂತೆಯೇ ಪ್ರಕಾಶಿಸುತ್ತಿದ್ದನು. ಯಜ್ಞೇಶ್ವರನೇ ತನ್ನ ಜ್ವಾಲೆಯನ್ನು ಬೆಳಗಿಸುತ್ತಿದ್ದಾನೆಂದು ಭ್ರಾಂತರಾದ ದೇವತೆಗಳು ಅಗ್ನಿಯ ಸಮೀಪಕ್ಕೆ ಹೋಗಿ ಮೊರೆ ಇಟ್ಟರು. ಇಂತಹ ಶಬ್ದ, ಇಂತಹ ಇದು, ಇದನ್ನ ಇಂತಹ ಬೆಳಕು
ಇಂತಹ ಪ್ರಖರತೆ, ಇಂತಹ ಜ್ವಾಲೆ ಉಂಟಾಗೋದಕ್ಕೆ ಕಾರಣ ಏನು? ಇದು ಆಗ್ತಾ ಇರೋದು ಸಾಕ್ಷಾತ್ ಯಜ್ಞೇಶ್ವರನಿಂದಲೇ ಆಗ್ತಾ ಇರೋದು, ಅಂದರೆ ಬೆಂಕಿಯಿಂದನೇ ಇದಾಗ್ತಾ ಇರೋದು ಅಂತ ಹೇಳ್ಬಿಟ್ಟು ಎಲ್ಲ ದೇವತೆಗಳು ಆ ರೀತಿಯಾಗಿ ಭಾವನೆ ಮಾಡಿದ್ರಂತೆ, ಭಾವಿಸಿದ್ರಂತೆ. ಇದು ಅಗ್ನಿಯಿಂದನೇ ಆಗ್ತಾ ಇರೋದು, ಇದು ಮಾಡೋದಕ್ಕೆ ಅಗ್ನಿಯಿಂದನೇ ಸಾಧ್ಯ ಈ ರೀತಿ ಆಗೋದಕ್ಕೆ. ಯಾಕೋ ಅಗ್ನಿದೇವ ನಮ್ಮ ಮೇಲೆ ಸಿಟ್ಟಾಗ್ಬಿಟ್ಟಿದ್ದಾನೆ, ದೇವತೆಗಳ ಮೇಲೆ, ಜೀವಿಗಳ ಮೇಲೆ. ಊರ್ಧ್ವಮುಖವಾಗಿ ಬೆಳೆಯುತ್ತಿರುವ ಜ್ವಾಲೆಗಳನ್ನು ಸುಪ್ತಗೊಳಿಸಬೇಕು ಎಂದು ಅಗ್ನಿಯನ್ನು ಪ್ರಾರ್ಥಿಸಿದರು. ಅಗ್ನಿದೇವನಿಗೆ ಈ ದೇವಾನ್ ದೇವತೆಗಳೆಲ್ಲ ಪ್ರಾರ್ಥನೆ ಮಾಡ್ತಾರೆ. ವೀಕ್ಷಕರೇ, ಇಲ್ಲಿ ಅಗ್ನಿದೇವನಿಗೆ ಕುರಿತು ದೇವಾನ್ ದೇವತೆಗಳೆಲ್ಲ ಪ್ರಾರ್ಥನೆ ಮಾಡ್ತಾರೆ. ಅಗ್ನಿದೇವನೇ, ನೀನು ಈ ಪ್ರಕಾರವಾಗಿ ನಿನ್ನ ಶರೀರವನ್ನು ಬೆಳೆಸಬೇಡ. ನೀನು ಹೀಗೆ ವರ್ತಿಸುತ್ತಿರುವುದು ನಮ್ಮನ್ನ ಭಸ್ಮ ಮಾಡುವುದಕ್ಕಲ್ಲೇ ಅಲ್ಲ ತಾನೆ? ನಮಗೇನಾದರೂ ಭಸ್ಮ ಮಾಡಬೇಕು ಅಂತೇಳಿ ನೀನು ಸಿಟ್ಟಾಗಿ ಈ ರೀತಿಯಾಗಿ ಮಾಡ್ತಾ ಇದೀಯಾ? ಏನು ನಮ್ಮನ್ನ ಭಸ್ಮ ಮಾಡಿ ಬಿಡುವ ಆಶಯದಿಂದ ನೀನು ವರ್ತಿಸುತ್ತಿರುವೆ ಎಂದು ನಾವು ಭಯಪಡುತ್ತಿದ್ದೇವೆ. ನೀನೇನಾದರೂ ನಮ್ಮನ್ನೆಲ್ಲರನ್ನೂ ಭಸ್ಮ ಮಾಡಬೇಕು ಅಂತೇಳ್ಬಿಟ್ಟು ಈ ರೀತಿ ಮಾಡ್ತಿದ್ದೀಯೇನೋ ಅಂತಂದೇಳಿ ನಮಗೆ ಭಾಳ ಭಯ ಉಂಟಾಗ್ತಾ ಇದೆ. ಇತ್ತ ಕಡೆ ನೋಡು ಅಗ್ನಿದೇವ, ವರ್ಧಿಸುತ್ತಿರುವ ಈ ನಿನ್ನ ಮಹಾಜ್ವಾಲೆಗಳು ನಮ್ಮ ಕಡೆಗೂ ರವಸದಿಂದ ಬರುತ್ತಿವೆ. ನೀನು ಮಾಡ್ತಾ ಇರ್ತಕ್ಕಂಥ ಅಂದ್ರೆ ನಿನ್ನಿಂದ ವೃದ್ಧಿಯನ್ನ ಪಡಿತಾ ಇರತಕ್ಕಂಥ ಆ ಅಗ್ನಿ ಜ್ವಾಲೆಗಳು ನಮ್ಮ ಕಡೆನೆ ಬರ್ತಾ ಇದ್ದಾವೆ ಅಗ್ನಿದೇವ, ನೋಡು ಆ ಕಡೆ ನೋಡು ಅಂತ ಹೇಳ್ತಿದ್ದಾರೆ. ಆಮೇಲೆ ಅಲ್ಲಿ ಅಗ್ನಿದೇವ ದೇವಾನ್ ದೇವತೆಗಳೆಲ್ಲ ಆ ರೀತಿ ಹೇಳಿದಾಗ ಅಗ್ನಿದೇವ ಹೇಳ್ತಾನೆ, ಅಸುರ ಹಂತಕರೇ, ನೀವು ಭಾವಿಸಿರುವಂತೆ ನಿಮ್ಮ ಸಮೀಪಕ್ಕೆ ಬರುತ್ತಿರುವುದು ನನ್ನ ಜ್ವಾಲೆಗಳು ಅಲ್ಲ, ನನ್ನಂತೆಯೇ ಮಹಾ ತೇಜಸ್ವಿಯಾದ ಮಹಾಬಲಿಷ್ಠನಾದ ಗರುಡನು ಆಗಿದ್ದಾನೆ ಅವನು. ವಿನತಾನಂದ ವರ್ಧಕನಾದ ಇವನು ಮಹಾ ತೇಜಸ್ವಿಯಾಗಿ ಹುಟ್ಟಿದ್ದಾನೆ. ತೇಜೋರಾಶಿಯಾದ ಇವನನ್ನು ನೋಡಿಯೇ ನೀವು ಭ್ರಾಂತರಾಗಿರುವಿರಿ. ಅವನು ಮಹಾ ತೇಜಸ್ವಿಯಾಗಿಯೇ ಹುಟ್ಟಿದ್ದಾನೆ, ಹುಟ್ಟಿದಾಗಿಂದನೇ ಮಹಾ ತೇಜಸ್ವಿಯಾಗಿ ಹುಟ್ಟಿದ್ದಾನೆ ಅವನು. ಅವನನ್ನು ನೋಡಿ ನೀವು ಈ ರೀತಿಯಾಗಿ ಭ್ರಾಂತಿಯನ್ನು ಹೊಂದಿದ್ದೀರಿ, ಈ ರೀತಿಯಾಗಿ ಭಯ ಪಡ್ತಾ ಇದ್ದೀರಿ. ಇವನು ಕಶ್ಯಪ ಬ್ರಹ್ಮರ ಮಗನಾದ ಬಾಹುಬಲನಾದ ಇವನು ಸರ್ಪಗಳ ವಿನಾಶಕ್ಕಾಗಿಯೇ ಹುಟ್ಟಿರುವನು. ದೇವತೆಗಳಿಗೆ ಹಿತವನ್ನು ಉಂಟು ಮಾಡತಕ್ಕವನು, ದೈತ್ಯ ರಾಕ್ಷಸರಿಗೆ ಅಹಿತವನ್ನು ಉಂಟು ಮಾಡತಕ್ಕವನು ಆಗಿರುವನು ಇವನು. ನೀವು ಇವನ ವಿಷಯದಲ್ಲಿ ಭಯಪಡಬೇಕಾದ ಕಾರಣವಿಲ್ಲ. ನೀವೆಲ್ಲರೂ ನನ್ನೊಡನೆ ಬನ್ನಿರಿ, ಎಲ್ಲರೂ ಹೋಗಿ ಅವನನ್ನೇ ನೋಡಿ ಮಾತನಾಡಿಸೋಣ. ಈ ರೀತಿಯಾಗಿ ಅಗ್ನಿದೇವ, ನೀವೇನು ಭಯಪಡಬೇಡ್ರಿ, ಅವನು ದೇವತೆಗಳ ರಕ್ಷಕನೇ ಹೊರತು ದೇವತೆಗಳ ನಾಶ ಮಾಡೋದಕ್ಕೋಸ್ಕರ ಬಂದಿರೋನಲ್ಲ, ಅವನು ಸರ್ಪಗಳ ನಾಶ ಮಾಡೋದಕ್ಕೋಸ್ಕರವಾಗಿ ಬಂದಿರತಕ್ಕಂಥವನು, ಬನ್ನಿ ನಾನು ಬರ್ತೀನಿ ನಿಮ್ಮ ಜೊತೆಗೆ, ಹೋಗಿ ಅವನನ್ನೇ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ಅಗ್ನಿದೇವ ಹೇಳಿದಾಗ ದೇವತೆಗಳು ಮತ್ತು ಋಷಿಗಳು ಅಗ್ನಿಯನ್ನೇ ಮುಂದೆ ಮಾಡಿಕೊಂಡು ಗರುಡನ ಸಮೀಪಕ್ಕೆ ಹೋಗಿ ಸಮೀಚೀನವಾದ ಸ್ತೋತ್ರಗಳಿಂದ ಗರುಡನನ್ನು ಸ್ತುತಿ ಮಾಡಿದರು. ಇಲ್ಲಿ ಗರುಡನನ್ನು ದೇವಾನ್ ದೇವತೆಗಳು ಸ್ತೋತ್ರ ಮಾಡ್ತಾರೆ. ಇದು ಸಂಸ್ಕೃತದಲ್ಲಿ ಈ ಸ್ತೋತ್ರ ಇದರಲ್ಲಿದೆ. ಇದನ್ನು ನಾವು ಕನ್ನಡ ಅರ್ಥ ಏನು ಅಂತೇಳಿ ನೋಡ್ಬಿಟ್ಟು ಮತ್ತೆ ಮುಂದುವರಿಯೋಣ. ಅವರು ಯಾವ ರೀತಿಯಾಗಿ ಸ್ತೋತ್ರ ಮಾಡ್ತಾರೆ ಅಂತೇಳಿ ಆ ಸಂಸ್ಕೃತದಲ್ಲಿರ್ತಕ್ಕಂಥ ಸ್ತೋತ್ರದ ಕನ್ನಡದ ಅನುವಾದವನ್ನು ಇಲ್ಲಿ ಮಾಡಿದ್ದಾರೆ, ಅದನ್ನು ನೋಡ್ತಾ ಹೋಗೋಣ. ಏನ್ ಹೇಳ್ತಿದ್ದಾರೆ ಇಲ್ಲಿ ದೇವಾನ್ ದೇವತೆಗಳು ಯಾವ ರೀತಿಯಾಗಿ ಸ್ತೋತ್ರ ಮಾಡ್ತಿದ್ದಾರೆ, ಬೇಡ್ಕೊಳ್ತಿದ್ದಾರೆ ಗರುಡನನ್ನ ಅಂತ ಹೇಳಿದ್ರೆ, ಪ್ರಭುವೇ ನೀನು ಮಂತ್ರ ದ್ರಷ್ಟನಾದ ಋಷಿಯಾಗಿರುವೆ, ನೀನು ಮಹಾಭಾಗನು, ದೇವತೆಗಳು ಪಕ್ಷಿಗಳಿಗೆಲ್ಲ ರಾಜನಾಗಿರುವೆ, ನೀನು ಪ್ರಭು, ಲೋಕಕ್ಕೆ ತಾಪವನ್ನು ಉಂಟು ಮಾಡುವ ಸೂರ್ಯನು ನೀನೇ ಆಗಿರುವೆ, ಪರಮೇಷ್ಠಿಯು ಮತ್ತು ಪ್ರಜಾಪತಿಯು ನೀನೇ ಆಗಿರುವೆ, ಇಂದ್ರ ಹಯಗ್ರೀವ ಶಿವ ಇವರೆಲ್ಲರೂ ನೀನೇ ಆಗಿರುವೆ, ಜಗತ್ತಿಗೆ ಒಡೆಯನು ನೀನೇ, ನೀನು ಬ್ರಹ್ಮನ ಮುಖನಾಗಿರುವೆ, ವರ್ಣದಲ್ಲಿ ಬ್ರಾಹ್ಮಣನು ನೀನು, ಅಗ್ನಿ ಮತ್ತು ವಾಯು ಎರಡೂ ನೀನೇ ಆಗಿರುವೆ, ದಾತ ಮತ್ತು ವಿಧಾತ, ದೇವತೆಗಳಲ್ಲಿ ಶ್ರೇಷ್ಠನಾದ ವಿಷ್ಣು ಇವರೆಲ್ಲರೂ ನೀನೇ ಆಗಿರುವೆ, ನೀನು ಮಹಾಸತ್ವನಾಗಿರುವೆ, ನಿನ್ನೆದುರಾಗಿ ಯುದ್ಧಕ್ಕೆ ಬರುವವರೆಲ್ಲರನ್ನೂ ನೀನು ಜಯಿಸುವೆ, ಸನಾತನನಾದ ಅಮೃತಮಯ ಪುರುಷನು ನೀನು, ನಿನ್ನಲ್ಲಿ ಯಶಸ್ಸೆಂಬುದು ಮೂರ್ತಿಮತ್ತಾಗಿರುವುದು, ಪ್ರಭೆಗಳ ಆಕಾರನೇ ನೀನಾಗಿರುವೆ, ನೀನು ಸರ್ವರಿಂದಲೂ ಅಪೇಕ್ಷನಾಗಿರುವೆ, ನಮ್ಮೆಲ್ಲರ ರಕ್ಷಕನೂ ನೀನಾಗಿರುವೆ, ಬಲಕ್ಕೆ ಸಾಗರಪ್ರಾಯನು ನೀನು, ಇಷ್ಟು ಬಲಶಾಲಿಯಾಗಿದ್ದರೂ ಸಾಧುವು ಆಗಿರುವೆ, ನಿನ್ನಲ್ಲಿ ಉದಾರತೆ ಮತ್ತು ಸತ್ವಗುಣಗಳು ವಿರಾಜಮಾನವಾಗಿವೆ, ನೀನು ಸಕಲ ಐಶ್ವರ್ಯಗಳಿಗೂ ಸ್ವಾಮಿಯಾಗಿರುವೆ, ಯುದ್ಧದಲ್ಲಿ ನೀನು ಪರಾಜಿತನು. ಪುಣ್ಯ ಶ್ಲೋಕನೇ
ಯುದ್ಧದಲ್ಲಿ ನೀನು ಅಪರಾಜಿತನು, ಅಂದ್ರೆ ಯಾರೂ ನಿನ್ನನ್ನು ಸೋಲಿಸೋದಕ್ಕೆ ಆಗೋದಿಲ್ಲ ಅಂತೇಳಿ ಅಪರಾಜಿತ. ಪುಣ್ಯ ಶ್ಲೋಕನೇ, ಈಗ ಪ್ರಕಟವಾಗುತ್ತಿರುವ ಹಿಂದೆ ಪ್ರಕಟವಾಗಿದ್ದ ಮತ್ತು ಮುಂದೆ ಪ್ರಕಟವಾಗಲಿರುವ ಸಕಲ ಜಗತ್ತುಗಳು ನಿನ್ನಿಂದಲೇ ಆವಿರ್ಭೂತವಾಗಿವೆ. ಇಡೀ ಜಗತ್ತು ಕೂಡ ಮುಂದೆ ಆಗ್ತಕ್ಕಂಥದ್ದು ಮತ್ತು ಹಿಂದೆ ಆಗಿರ್ತಕ್ಕಂಥದ್ದು ಎಲ್ಲವೂ ಕೂಡ ನಿನ್ನಲ್ಲೇ ಪ್ರಕಟ ಆಗಿರುವುದು. ನೀನು ಪಕ್ಷಿಗಳಿಗೆಲ್ಲ ಉತ್ತಮೋತ್ತಮನಾಗಿರುವೆ. ಸೂರ್ಯನು ತನ್ನ ಕಿರಣಗಳಿಂದ ಈ ಪ್ರಪಂಚವನ್ನು ಬೆಳಗುತ್ತಿರುವಂತೆ ನಿನ್ನ ಅಪಾರವಾದ ದಿವ್ಯ ತೇಜಸ್ಸಿನಿಂದ ನೀನು ಪ್ರಪಂಚವನ್ನು ಬೆಳಗುತ್ತಿರುವೆ. ಸೂರ್ಯನು ತನ್ನ ತೀಕ್ಷ್ಣವಾದ ಕಿರಣಗಳನ್ನು ಪ್ರಪಂಚದ ಮೇಲೆ ಚೆಲ್ಲುವಂತೆ ನೀನು ನಿನ್ನ ಕಿರಣಗಳನ್ನು ಪ್ರಹರಿಸಿರುವೆ. ಚರ ಮತ್ತು ಅಚರವಾದ ಈ ಸಕಲ ಜಗತ್ತಿಗೂ ನೀನೇ ಅಂತಕನೂ ಆಗಿರುವೆ. ಎಲ್ಲ ಚರಾಚರ ಜಗತ್ತಿಗೂ ಸಕಲ ಜಗತ್ತಿಗೂ ಕೂಡ ನೀನೇ ಅಂತಕನೂ ಆಗಿರುವೆ. ಅಂದರೆ ಎಲ್ಲವನ್ನು ಹುಟ್ಟಿಸುವವನು ನೀನೇ, ಎಲ್ಲವೂ ನಿನ್ನಿಂದಲೇ ಉದ್ಭವ ಆಗುವುದು ಮತ್ತು ನಿನ್ನಲ್ಲೇ ಲಯ ಆಗುವುದು ಅಂತ ಹೇಳ್ತಿದ್ದಾರೆ. ಇಲ್ಲಿ ಯಜ್ಞೇಶ್ವರನಿಗೆ ಸಮಾನವಾದ ಪ್ರಭೆಯುಳ್ಳವನೇ ಪರಿಕುಪಿತನಾದ ಸೂರ್ಯನು ಯಾವ ರೀತಿಯಲ್ಲಿ ಪ್ರಪಂಚವನ್ನೇ ಭಸ್ಮ ಮಾಡಿರುವವನು ಅದೇ ರೀತಿಯಲ್ಲಿ ಕುಪಿತನಾದೆಯಾದರೆ ನೀನು ಸಹ ಇಡೀ ಈ ವಿಶ್ವವನ್ನೇ ನಿನ್ನ ಪ್ರಭೆಗಳಿಂದ ದಹಿಸುವ ಸಾಮರ್ಥ್ಯವನ್ನು ಪಡೆದಿರುವೆ. ನೀನು ಬಹಳ ಭಯಂಕರನಾಗಿ ಕಾಣುತ್ತಿರುವೆ. ಯುಗ ಪರಿವರ್ತನ ಕಾಲದಲ್ಲಿ ವಿಶ್ವವನ್ನೇ ದಹಿಸಿಬಿಡುವ ಮಹಾನ್ ಅಗ್ನಿದೇವನಂತೆ ನೀನು ಬಹಳ ಉದ್ಧೂತನಾಗಿರುವೆ. ಪ್ರಜೆಗಳಿಗೆ ರಾಜನಾದ ಮಹಾ ತೇಜಸ್ವಿಯಾದ ಯಜ್ಞೇಶ್ವರನಿಗೆ ಅನುರೂಪವಾದ ವರ್ಚಸ್ಸಿನಿಂದ ಕೂಡಿರುವ ಆಕಾಶದಲ್ಲಿ ಸರ್ವದಾ ಸಂಚರಿಸುವ ಮಹಾಬಲನಾದ ಗರುಡ ನಾಮಕನಾದ ನಿನ್ನನ್ನು ಸಮೀಪಿಸಿ ನಾವೆಲ್ಲರೂ ನಿನಗೆ ಶರಣಾಗತರಾಗಿದ್ದೇವೆ. ಹೀಗೆ ದೇವತೆಗಳು ಆ ಗರುಡನಿಗೆ ನಾವು ನಿನಗೆ ಶರಣಾಗಿದ್ದೇವೆ ಅಂತ ಹೇಳ್ಬಿಟ್ಟು ಸ್ತೋತ್ರ ಮಾಡ್ತಾ ಇದ್ದಾರೆ. ಕಾರ್ಯಕಾರಣ ರೂಪನಾದ ವರದನಾದ ಇತರರಿಂದ ಜಯಿಸಲು ಅಸಾಧ್ಯವಾದ ಪರಾಕ್ರಮವುಳ್ಳ ನಿನಗೆ ಶರಣಾಗತರಾಗಿದ್ದೇವೆ. ನಿನ್ನ ಮಹತ್ತರವಾದ ತೇಜಸ್ಸಿನಿಂದಲೇ ಈ ಅಖಂಡ ಜಗತ್ತು ಸಂತಪ್ತವಾಗಿದೆ. ಜಗತ್ಪ್ರಭುವೇ, ತಪ್ತವಾದ ಚಿನ್ನದ ಕಾಂತಿಯಿಂದ ಕೂಡಿರುವ ನೀನು ನಿನ್ನ ಬಳಿಗೆ ಶರಣಾಗತನಾಗಿ ಬಂದಿರುವ ಎಲ್ಲಾ ದೇವತೆಗಳನ್ನು ಮಹಾತ್ಮನಾದ ಋಷಿ ಮಹರ್ಷಿಗಳನ್ನು ಕಾಪಾಡು. ಆಕಾಶದಲ್ಲಿ ವಿಮಾನಗಳಲ್ಲಿ ಸಂಚರಿಸುತ್ತಿರುವ ದೇವತೆಗಳು ನಿನ್ನನ್ನು ಕಂಡು ಭೀತರಾಗಿ ಮುಂದೆ ಪ್ರಯಾಣ ಮಾಡಲು ಅಸಮರ್ಥರಾಗಿದ್ದಾರೆ. ದೇವತೆಗಳು ಮುಂದೆ ಪ್ರಯಾಣ ಮಾಡೋದಕ್ಕೆ ಆಗ್ತಾನಿಲ್ಲ, ಆ ರೀತಿಯಾಗಿ ಭಯ ಉಂಟಾಗಿಬಿಟ್ಟಿದೆ ಅವರಲ್ಲಿ. ದಯಾವಂತರಾದ ಮಹಾತ್ಮರಾದ ಕಶ್ಯಪರ ಪುತ್ರನು ನೀನಾಗಿರುವೆ. ಆದುದರಿಂದ ನೀನು ದಯಾವಂತನು ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ದಯಮಾಡಿ ನಮ್ಮನ್ನು ಸಂರಕ್ಷಿಸು ಅಂತ ಹೇಳ್ಬಿಟ್ಟು ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ದೇವಾನುದೇವತೆಗಳೆಲ್ಲರೂ. ಖಗೇಶ್ವರ, ಕೋಪಿಸಿಕೊಳ್ಳಬೇಡ, ಪ್ರಪಂಚದ ಮೇಲೆ ದಯೆ ತೋರು. ನಿನ್ನ ಅಪಾರವಾದ ಈ ತೇಜಸ್ಸನ್ನು ಸುಪ್ತಗೊಳಿಸಿ ನಮ್ಮನ್ನು ಕಾಪಾಡು. ಸಿಡಿಲಿಗೆ ಸಮಾನವಾದ ನಿನ್ನ ಧ್ವನಿಯನ್ನು ಕೇಳಿ ಎಂಟು ದಿಕ್ಕುಗಳು, ಆಕಾಶ, ಸ್ವರ್ಗ ಮತ್ತು ಭೂಲೋಕಗಳು ಕಂಪಿಸುತ್ತಿವೆ. ನಮ್ಮೆಲ್ಲರ ಹೃದಯಗಳು ಅನವರತವಾಗಿ ಡವಡವನೆ ಹೊಡೆದುಕೊಳ್ಳುತ್ತಿವೆ. ನಮ್ಮ ಹೃದಯಗಳು ಅಂದರೆ ಅನವರತವಾಗಿ ಅಂತಂದರೆ ನಿಲ್ಲದೇನೆ, ನಿಲ್ಲಿಸಲಿಲ್ಲದಂಗೆ ಡವ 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 ಅಂತ ಹೃದಯಗಳೇ ಬಡ್ಕಂತ ಇದೆ. ಅಷ್ಟೊಂದು ಭಯ ಆವರಿಸಿಬಿಟ್ಟಿದೆ ನಮಗೆ. ನೀನು ಶಾಂತರೂಪನಾಗು. ಆದುದರಿಂದ ಅಗ್ನಿಗೆ ಸದೃಶವಾದ ಈ ನಿನ್ನ ಸುಮಹತ್ತಾದ ಶರೀರವನ್ನು ಸಂಕೋಚಗೊಳಿಸು. ನಿನ್ನ ಈ ದೊಡ್ಡದಾಗಿರ್ತಕ್ಕಂಥ ಬೃಹದಾಕಾರವಾಗಿರ್ತಕ್ಕಂಥ ಈ ಶರೀರವನ್ನು ಚಿಕ್ಕದನ್ನಾಗಿ ಮಾಡಿಕೊ. ಕುಪಿತನಾದ ಯಮನ ತೀಕ್ಷ್ಣವಾದ ಪ್ರಭೆಗೆ ಸಮಾನವಾದ ನಿನ್ನ ಪ್ರಭೆಯನ್ನು ನೋಡಿ ನಮ್ಮ ಮನಸ್ಸು ಅಸ್ಥಿರವಾಗಿದೆ ಮತ್ತು ಚಂಚಲವಾಗಿದೆ. ಶರಣಾಗತರಾಗಿ ಬಂದಿರುವ ನಮ್ಮ ವಿಷಯದಲ್ಲಿ ಪ್ರಸನ್ನನಾಗು. ಮಹಾನುಭಾವುವೇ, ನಮಗೆ ಮಂಗಳವನ್ನು ಉಂಟು ಮಾಡು ಮತ್ತು ನಮ್ಮ ಸುಖಕ್ಕೆ ಕಾರಣನಾಗು ದೇವ ಅಂತ ಹೇಳ್ಬಿಟ್ಟು ಎಲ್ಲ ದೇವತೆಗಳು ಗರುಡನನ್ನ ಕುರಿತು ಪ್ರಾರ್ಥನೆಯನ್ನು ಮಾಡ್ತಾರೆ. ಆಗ ಗರುಡ ದೇವತೆಗಳಿಗೆ ಒಲಿದು ಗರುಡನು ದೇವತೆಗಳ ಸ್ತೋತ್ರಕ್ಕೆ ಪ್ರಸನ್ನನಾಗಿ ತನ್ನ ಆಕಾರವನ್ನು ಮತ್ತು ತೇಜಸ್ಸನ್ನು ಸಂಕ್ಷೇಪಗೊಳಿಸಿದನು. ಆವಾಗ ಅವನೇನು ಮಾಡ್ತಾನೆ, ತನ್ನ ಆಕಾರವನ್ನು ಮತ್ತು ತನ್ನಲ್ಲಿ ಇರತಕ್ಕಂಥ ಶಕ್ತಿ ಏನಿದೆಯಲ್ಲ ತೇಜಸ್ಸು, ಆ ತೇಜಸ್ಸನ್ನು ಎರಡನ್ನೂ ಕೂಡ ಕಡಿಮೆ ಮಾಡ್ಕೊಳ್ತಾನೆ. ಆಗ ಎಲ್ಲ ದೇವತೆಗಳು ಸಂತೋಷಭರಿತರಾಗಿ ಗರುಡನನ್ನು ಸ್ತುತಿ ಮಾಡಿ ಈ ರೀತಿಯಾಗಿ ಗರುಡನನ್ನು ಶಾಂತರೂಪಕ್ಕೆ ತರ್ತಾರೆ. ಅಂದರೆ ಇಲ್ಲಿ ಗರುಡ ಅಂತಂದರೆ ಸಾಕ್ಷಾತ್
ಪರಬ್ರಹ್ಮ ಸ್ವರೂಪನೇ ಅವನು ಕೂಡ ಅಂತ ಹೇಳ್ಬಿಟ್ಟು ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಅಂದ್ರೆ ಅಷ್ಟೊಂದು ಶಕ್ತಿ ಇದೆ ಅಂತಂದ್ರೆ ಸಾಮಾನ್ಯ ಪಕ್ಷಿಗಳಲ್ಲಾಗ್ಲಿ ಸಾಮಾನ್ಯ ಜೀವಿಗಳಲ್ಲಿ ಈ ರೀತಿಯಾದ ಶಕ್ತಿ ಇರೋದಕ್ಕೆ ಸಾಧ್ಯ ಇಲ್ಲ. ಅವನು ಸಾಕ್ಷಾತ್ ದೇವ ಸ್ವರೂಪನೇ ಆಗಿದ್ದಾನೆ ಗರುಡ ಅನ್ನೋದನ್ನ ಇಲ್ಲಿ ಇವರು ವಿಸ್ತಾರವಾಗಿ ಹೇಳಿದ್ದಾರೆ ಈ ಸ್ತೋತ್ರದಲ್ಲಿ. ಆಮೇಲೆ ಮತ್ತೆ ಮುಂದೆ ಸೌತಿ ಮುನಿಗಳು ಮತ್ತೆ ಮುಂದುವರಿಸಿ ಹೇಳ್ತಾ ಇದ್ದಾರೆ ಕಥೆಯನ್ನ. ಶೌನಕರೇ, ದೇವತೆಗಳ ಪ್ರಾರ್ಥನೆಯನ್ನ ಕೇಳಿ ಗರುಡನು ತನ್ನ ಬೃಹದಾಕಾರವಾದ ರೂಪವನ್ನ ಒಮ್ಮೆ ತಾನು ನೋಡಿಕೊಂಡು ತನ್ನ ಉಜ್ವಲವಾದ ಕಾಂತಿಯನ್ನು ಬೃಹದಾಕಾರದ ಶರೀರವನ್ನು ಸಂಕೋಚಗೊಳಿಸಿ ದೇವತೆಗಳಿಗೆ ಹೇಳಿದನು. ಆವಾಗ ಎಲ್ಲ ತನ್ನ ಬೃಹದಾಕಾರವಾಗಿ ಇರತಕ್ಕಂಥ ರೂಪವನ್ನ ತಾನು ಕೂಡ ನೋಡ್ಕೊಂಡು ತನ್ನ ಉಜ್ವಲವಾದ ಕಾಂತಿಯನ್ನು ಕೂಡ ತಾನು ನೋಡ್ಕೊಂಡು ಆ ಶರೀರ ಮತ್ತು ಆ ಉಜ್ವಲವಾದ ಕಾಂತಿಯನ್ನ ಸಂಕೋಚಗೊಳಿಸಿ ಅಂತಂದ್ರೆ ಅದನ್ನ ಚಿಕ್ಕದನ್ನಾಗಿ ಮಾಡಿ ದೇವತೆಗಳಿಗೆ ಗರುಡ ಹೇಳ್ತಾ ಇದ್ದಾನೆ. ದೇವತೆಗಳೇ, ನನ್ನ ಈ ಶರೀರವನ್ನು ನೋಡಿ ಪ್ರಾಣಿಗಳು ಉದ್ವಿಗ್ನರಾಗದಿರಲೆಂದು ಭಯಪಡಕೂಡದೆಂದು ಇಚ್ಛಿಸಿ ನನ್ನ ಶರೀರವನ್ನು ತೇಜಸ್ಸನ್ನು ಸಂಕುಚಿಸಿದ್ದೇನೆ. ಈ ಎಂದು ಹೇಳಿ ಇಚ್ಛೆ ಬಂದಲ್ಲಿಗೆ ಹೋಗುವ ಸಾಮರ್ಥ್ಯವಿದ್ದ ಇಚ್ಛಿಸಿದಷ್ಟು ಬಲವನ್ನು ಸಂಕಲ್ಪ ಮಾತ್ರದಿಂದಲೇ ಹೊಂದುವ ಸಾಮರ್ಥ್ಯವನ್ನು ಹೊಂದಿದ್ದ ಆಕಾಶ ಸಂಚಾರಿಯಾದ ಗರುಡನು ತನ್ನ ಅಣ್ಣನಾದ ಅರುಣನನ್ನು ತನ್ನ ಬೆನ್ನ ಮೇಲೆ ಕುಳ್ಳಿರಿಸಿಕೊಂಡು ತಂದೆಯ ಮನೆಯಿಂದ ಹೊರಟನು. ಅವನು ಅರುಣ ಅಂತಂದರೆ ಮೊದಲು ಮೊಟ್ಟೆ ಒಡೆದು ಹುಟ್ಟಿರ್ತಕ್ಕಂಥ ಆ ಅರುಣ ಏನಿದಾನಲ್ಲ, ಅಂಗವಿಕಲನಾಗಿ ಹುಟ್ಟಿರ್ತಕ್ಕಂಥ ಅರುಣ, ಅವನು ಈ ಗರುಡನಿಗೆ ಅಣ್ಣನಾಗಿದ್ದಾನೆ. ಆ ಅಣ್ಣನನ್ನು ತನ್ನ ಹೆಗಲ ಮೇಲೆ ಕೂರಿಸಿಕೊಂಡು ಆ ತಂದೆಯ ಮನೆಗೆ ಅಲ್ಲಿದ್ದ ಹಾರ್ಕೊಂಡು ಆಕಾಶ ಮಾರ್ಗವಾಗಿ ಹಾರ್ಕೊಂಡು ಹೊರಟು ಹೋಗ್ತಾನೆ. ಸಾಗರದ ಆಚೆಯ ದಡದಲ್ಲಿ ಕದ್ರುವಿನ ದಾಸಿಯಾಗಿ ಸೇವೆ ಮಾಡುತ್ತಿದ್ದ ತಾಯಿಯ ಬಳಿಗೆ ಪ್ರಯಾಣ ಹೊರಟನು. ತನ್ನ ತಾಯಿ ಕದ್ರುವಿನ ದಾಸಿಯಾಗಿರ್ತಾಳೆ. ಆ ದಾಸಿಯಾಗಿರ್ತಕ್ಕಂಥ ತಾಯಿಯನ್ನ ಕಾಣುವುದಕ್ಕೋಸ್ಕರವಾಗಿ ಅಲ್ಲಿ ಇಬ್ರು ಕೂಡ ಅಲ್ಲಿ ಹೋಗ್ತಾರೆ ಮಕ್ಕಳು. ಆ ಸಮಯಕ್ಕೆ ಸರಿಯಾಗಿ ಪೂರ್ವ ದಿಕ್ಕಿನಲ್ಲಿ ಲೋಕಗಳನ್ನೆಲ್ಲ ಸುಟ್ಟು ಬಿಡಬೇಕು ಎಂಬ ಆಕಾಂಕ್ಷೆಯಿಂದ ಹೊರಟಿದ್ದ ಸೂರ್ಯದೇವನ ಮುಂದೆ ಅರುಣನನ್ನು ಕುಳ್ಳಿರಿಸಿದನು. ಇಲ್ಲಿ ಏನ್ ಮಾಡ್ತಾನೆ, ಆಗ ಹೋಗ್ತಾ ಇರೋ ಸಂದರ್ಭದಲ್ಲಿ ಇಡೀ ಈ ಭೂಮಂಡಲವನ್ನೇ ಸುಟ್ಟು ಭಸ್ಮ ಮಾಡಿಬಿಡ್ತಾನೇನೋ ಸೂರ್ಯ ಅನ್ನೋವಷ್ಟು ಪ್ರಖರತೆ ಹೆಚ್ಚಾಗಿ ಬಿಡುತ್ತೆ. ಯಾರಿದ್ದಾಗೆ ಸೂರ್ಯನದು, ಸೂರ್ಯನ ಪ್ರಖರತೆ ಹೆಚ್ಚಾದಾಗ ಆಗ ಗರುಡ ಏನ್ ಮಾಡ್ತಾನೆ, ಅರುಣ ಏನಿರ್ತಾನೆ ಆ ಅರುಣನನ್ನ ಸೂರ್ಯನ ಮುಂದೆ ಅವನನ್ನ ಕೂರಿಸ್ತಾನೆ. ಅಲ್ಲಿ ಸವಿತೆಗಳು ಹಿಂದಿನ ಕಥಾ ಸಂದರ್ಭವನ್ನ ನೆನಪು ಮಾಡಿಕೊಡುತ್ತಾ ಶೌನಕರಿಗೆ ಹೇಳುತ್ತಾರೆ, ಆಸ್ತಿಕ ಮಹರ್ಷಿಯ ಕಥಾ ಪ್ರವಚನದ ಸಂದರ್ಭದಲ್ಲಿ ಪ್ರಮತಿಯು ರುರುವಿಗೆ ಹೀಗೆ ಹೇಳಲಾಗಿ ರುರುವು ಒಡನೆಯೇ ತನ್ನ ತಂದೆಯನ್ನು ಪ್ರಶ್ನಿಸುತ್ತಾನೆ, ಅಪ್ಪ ಭಗವಾನ್ ಸೂರ್ಯದೇವನು ಲೋಕಗಳೆಲ್ಲವನ್ನು ಸುಟ್ಟು ಬಿಡಲು ಏಕೆ ಇಚ್ಛಿಸಿದನು? ಇಲ್ಲಿ ಸೂರ್ಯ ಇಡೀ ಲೋಕವನ್ನೇ ಯಾಕೆ ಭಸ್ಮ ಮಾಡಿಬಿಡ್ಬೇಕು ಅನ್ನುವಷ್ಟು ಅವನಿಗೆ ಸಿಟ್ಟು ಬರೋದಕ್ಕೆ ಕಾರಣ ಏನು? ಕಾರಣವಿಲ್ಲದೆ ಯಾರೊಬ್ಬರೂ ಕೋಪಿಸಿಕೊಳ್ಳುವುದಿಲ್ಲ ಅಷ್ಟೇ, ದೇವತೆಗಳೇನಾದರೂ ಸೂರ್ಯನ ಮನಸ್ಸನ್ನು ಅಪರಿಸಿದರೆ, ಅಂದರೆ ಸೂರ್ಯನಿಗೆ ಏನಾದರೂ ನೋವು ಉಂಟಾಗುವ ಥರ ಏನಾದರೂ ವರ್ತಿಸಿದರ ದೇವತೆಗಳು, ಅವನಿಗೆ ಕೋಪ ಬರಲು ಕಾರಣವಾದರೂ ಏನು ಅಂತೇಳಿ ಕೇಳಿದಾಗ ಅವಾಗ ಅವರು ಹೇಳ್ತಾರೆ, ಮಗು ಅಮೃತ ಪ್ರಾಶನ ಕಾಲದಲ್ಲಿ ದೇವತೆಗಳ ಮಧ್ಯೆ ವೇಷ ಮರೆಸಿ ಕುಳಿತಿದ್ದ ರಾಹು ಎಂಬ ರಾಕ್ಷಸನನ್ನ ಸೂರ್ಯಚಂದ್ರರು ವಿಷ್ಣುವಿಗೆ ತೋರಿಸಿದರು. ಅಲ್ಲಿ ಅಮೃತವನ್ನ ಹಂಚುತ್ತಾ ಇರ್ತಾನೆ ವಿಷ್ಣು ಪರಮಾತ್ಮ ಮೋಹಿನಿ ರೂಪವನ್ನು ಧರಿಸಿ. ಆಗ ಒಬ್ಬ ರಾಕ್ಷಸ ರಾಹು ಎಂಬ ಎಂತಕ್ಕಂಥ ಒಬ್ಬ ರಾಕ್ಷಸ ಆ ದೇವತೆಗಳ ಸಾಲಿನಲ್ಲಿ ಕುಳಿತು ಅಮೃತವನ್ನು ಪಡೆಯೋದಕ್ಕೋಸ್ಕರವಾಗಿ ಕುಳಿತಿರ್ತಾನೆ. ಆಗ ಅಮೃತವನ್ನು ಹಂಚ್ಕೊಂತ ಹೋಗ್ತಾ ಇರಬೇಕಾದ್ರೆ ಅವನು ಕೂಡ ಅಮೃತವನ್ನು ಕೊಟ್ಟಿದ್ದಕ್ಕೆ ಸೂರ್ಯಚಂದ್ರರು ತಕ್ಷಣನೇ ಅವ್ರೇನು ಮಾಡ್ತಾರೆ, ಅಲ್ಲಿ ಒಬ್ಬ ರಾಕ್ಷಸ ಇದ್ದಾನೆ ಅವನಿಗೂ ಕೂಡ ಅಮೃತವನ್ನು ನೀವು ಕೊಡ್ತಾ ಇದ್ದೀರಿ ನೋಡ್ರಿ ಅಂತ ಹೇಳ್ಬಿಟ್ಟು ವಿಷ್ಣು ಪರಮಾತ್ಮನಿಗೆ ಸೂರ್ಯಚಂದ್ರರು ನೆನಪು ಮಾಡ್ತಾರೆ ತೋರಿಸ್ತಾರೆ. ಆಗ ಅವನೇನು ಮಾಡ್ತಾನೆ, ತನ್ನ ಚಕ್ರದಿಂದ ಅವನ ಶಿರಸ್ಸನ್ನು ಭೇದಿಸ್ತಾನೆ. ಆಗ ಅಮೃತ ಶಿರದಲ್ಲಿ ಮತ್ತು ಮುಂಡದಲ್ಲಿ ಎರಡರಲ್ಲೂ ಇದ್ದಾಗ ಅಮೃತವು ಕಂಠಗತವಾಗಿದ್ದುದರಿಂದ ರುಂಡ ಮುಂಡಗಳೆರಡರಲ್ಲಿಯೂ ಅಮೃತವು ಸೇರಿ ಹೋಗಿ ಎರಡೂ ಭಾಗಗಳು ರಾಹುಕೇತುಗಳೆಂಬ ಅವಿಧಾನದಿಂದ ಸಚೇತನವಾದವು. ಏನಂದ್ರೆ ಪೂರ್ತಿ ರುಂಡದಲ್ಲಿ ಅಮೃತ ಇತ್ತಪ್ಪ ಅಂತಂದ್ರೆ ಮುಂಡ ಬದುಕ್ತಾ ಇರಲಿಲ್ಲ, ಆದ್ರೆ ಇಲ್ಲಿ ಏನಾಗಿದೆ, ರುಂಡ ಮತ್ತು ಮುಂಡ ಎರಡರಲ್ಲಿನೂ ಕೂಡ ಅಮೃತ ಸೇರ್ಬಿಟ್ಟಿದೆ.
ಆಗೇನಾಯ್ತು, ರುಂಡನು ಮತ್ತು ಮುಂಡ ಎರಡನ್ನೂ ಕೂಡ ಅಲ್ಲಿ ಸಚೇತನ ಅಂತಂದ್ರೆ ಬದುಕಿದಾವೆ, ಎರಡನ್ನೂ ಕೂಡ ಜೀವಂತವಾಗಿದ್ದಾವೆ. ಯದ್ಯಪಿ ಸೂರ್ಯಚಂದ್ರರು ಹೇಳಿದ ಚಾಡಿಯ ಮಾತುಗಳಿಂದ ಮಾತುಗಳ ಪರಿಣಾಮವಾಗಿ ರಾಹುವಿಗೆ ಒಂದು ವಿಧವಾದ ಅನುಕೂಲವೇ ಆಗಿದ್ದರೂ ಅವರ ಮೇಲಿನ ದ್ವೇಷವು ಮಾತ್ರ ಕಡಿಮೆ ಆಗಿರಲಿಲ್ಲ. ಏನಪ್ಪಾ ಅಂತಂದ್ರೆ ಅವನಿಗೆ ದ್ವೇಷ ಮಾತ್ರ ಕಡಿಮೆ ಆಗಿರಲಿಲ್ಲ. ಸಮಯವು ಸಿಕ್ಕಾಗ ಅವನು ಸೂರ್ಯಚಂದ್ರನ ಗಳಗಳನೆ ನುಂಗಿ ಬಿಡುತ್ತಿದ್ದನು. ಅವನ ಕಾಟವನ್ನು ತಪ್ಪಿಸಿಕೊಳ್ಳಲು ಎಷ್ಟೇ ಪ್ರಯತ್ನ ಪಟ್ಟರೂ ಸೂರ್ಯನಿಗೆ ಅದು ಸಾಧ್ಯವೇ ಆಗಲಿಲ್ಲ. ಎಷ್ಟೇ ಸಾರಿ ಪ್ರಯತ್ನ ಮಾಡಿದರೂ ಕೂಡ ಗ್ರಹಣ ಸಮಯದಲ್ಲಿ ತಪ್ಪಿಸ್ಕೊಳ್ಳೋಕೆ ಆಗ್ತಾನೆ ಇರಲಿಲ್ಲ ತಯಾರಿಗೆ, ಸಾಕ್ಷಾತ್ ಸೂರ್ಯದೇವನಿಗೆ. ಒಂದು ದಿನ ತನ್ನಲ್ಲಿಯೇ ಯೋಚಿಸತೊಡಗಿದನು, ಅಮೃತವು ಪ್ರಾಚೀನ ಕಾಲದಲ್ಲಿ ವೇಷ ಮಡಿಸಿಕೊಳ್ಳುತ್ತಿದ್ದ ರಾಹುವನ್ನ ದೇವತೆಗಳಿಗೆ ಉಪಕಾರವನ್ನೆಸಗಿರುವ ಇಚ್ಛೆಯಿಂದ ನಾನು ಬಯಲಿಗೆ ಇಳಿದೆನು. ಆದರೆ ಇಂದು ಮಾತ್ರ ರಾಹುವಿನ ಕಿರುಕುಳವನ್ನ ನಾನು ಮತ್ತು ಶೀತ ರಶ್ಮಿಯಾಗಿರುವ ಚಂದ್ರನು ಅನುಭವಿಸಬೇಕಾಗಿದೆ ಬಂದಿದೆ. ಆದರೆ ದೇವತೆಗಳು ನಮ್ಮ ಉಪಕಾರದ ಸ್ಮರಣೆಯನ್ನೇ ಮಾಡುತ್ತಿಲ್ಲ. ಇಲ್ಲಿ ಸೂರ್ಯದೇವನಿಗೆ ಸಿಟ್ಟು ಬರೋದಕ್ಕೆ ಏನ್ ಕಾರಣಪ್ಪ ಅಂತಂದ್ರೆ, ನಾವು ಆ ಸಮಯದಲ್ಲಿ ನಾವೇನಾದರೂ ರಾಹು ರಾಕ್ಷಸನಾಗಿರ್ತಕ್ಕಂಥ ರಾಹು ಅಮೃತವನ್ನ ಪಾನ ಮಾಡ್ತಿದ್ದಾನೆ ಅಂತ ಹೇಳಿ ನಾವು ತಿಳಿಸದೆ ಹೋಗಿದ್ರೆ ಬೇರೆ ಏನೋ ಆಗಿರುತ್ತಿತ್ತು. ಇಷ್ಟೊತ್ತಿಗೆ ದೇವತೆಗಳ ಗತಿ ಏನಾಗ್ತಿತ್ತೋ ಗೊತ್ತಿಲ್ಲ. ಎಲ್ಲಾ ದೇವತೆಗಳಿಗೂ ನಾವು ಈ ರೀತಿಯಾಗಿ ಉಪಕಾರವನ್ನೇ ಮಾಡಿದ್ವಿ. ಆದರೆ ನಮಗೆ ಸಂಚಕಾರ ಬಂದಿದೆ ಇಲ್ಲಿ, ಅಂದ್ರೆ ಇಲ್ಲಿ ಅವನು ನಮಗೆ ತೊಂದರೆಯನ್ನು ಕೊಡ್ತಾ ಇದ್ದಾನೆ. ಗ್ರಹಣ ಕಾಲದಲ್ಲಿ ನಮಗೆ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ, ಆ ರೀತಿಯಾಗಿ ತೊಂದರೆ ಆಗ್ತಿದೆ. ಆದರೆ ಇದನ್ನೆಲ್ಲದನ್ನು ಮರೆತು ದೇವತೆಗಳು ಕುಳಿತಿದ್ದಾರೆ. ನಮಗೆ ಆಗ್ತಾ ಇರತಕ್ಕಂಥ ಈ ಸಂಕಷ್ಟವನ್ನು ಪರಿಹಾರ ಮಾಡೋದಕ್ಕಾಗಲಿ ಯಾವುದೇ ರೀತಿಯಾಗಿ ನಮ್ಮ ಬಗ್ಗೆ ಚಿಂತನೆಯನ್ನು ಮಾಡ್ತಾನೆ ಇಲ್ಲ ದೇವತೆಗಳು ಅಂತ ಹೇಳ್ಬಿಟ್ಟು ಇವನಿಗೆ ಸಿಟ್ಟು ಬರುತ್ತೆ. ನಮ್ಮಿಬ್ಬರನ್ನು ಅಂದರೆ ನನ್ನನ್ನ ಮತ್ತು ಚಂದ್ರನನ್ನ ಅಂದರೆ ಇಬ್ಬರನ್ನೂ ಕೂಡ ರಾಹು ಕೇತುಗಳು ಸ್ವೇಚ್ಛೆಯಿಂದ ಕಬಳಿಸುವಾಗ ಈ ದೇವತೆಗಳು ಎಲ್ಲರೂ ಕೈ ಕಟ್ಟಿ ಕುಳಿತಿರುತ್ತಾರೆ. ಇವರು ನಮ್ಮ ಬಗ್ಗೆ ಲಕ್ಷಣೆ ಕೊಡೋದಿಲ್ಲ. ಇದು ಎಂಥ ಅನ್ಯಾಯ ನೋಡ್ರಿ, ಇದು ಈ ಅಪಮಾನವನ್ನು ನಾನಿನ್ನು ಸಹಿಸಲಾರೆ ಅಂತೇಳಿ ಸೂರ್ಯನಿಗೆ ಸಿಟ್ಟು ಬಂದ್ಬಿಟ್ಟಿರುತ್ತೆ. ಈ ರೀತಿಯಾಗಿ ಇವರು ದ್ರೋಹವನ್ನು ನಮಗೆ ಮಾಡ್ತಾ ಇದ್ದಾರೆ ಅಂತೇಳಿ ಸಿಟ್ಟು ಬಂದ್ಬಿಡುತ್ತೆ. ಯಾರಿಗೆ? ಸೂರ್ಯದೇವನಿಗೆ. ನನ್ನ ಸರ್ವಶಕ್ತಿಯನ್ನು ಉಪಯೋಗಿಸಿ ತ್ರಿಭುವನಗಳನ್ನೇ ದಹಿಸಿ ಬಿಡುವೆನು. ಸಿಟ್ಟು ಬಂದು ಸೂರ್ಯದೇವ ಏನು ಆಲೋಚನೆ ಮಾಡ್ತಾನೆ ಅಂತಂದ್ರೆ, ಅವನು ತನ್ನಲ್ಲಿ ಇರತಕ್ಕಂಥ ಎಲ್ಲಾ ಶಕ್ತಿಯನ್ನು ಉಪಯೋಗಿಸಿ ಮೂರು ಲೋಕಗಳನ್ನು, ತ್ರಿಭುವನ ಅಂತಂದ್ರೆ ಮೂರು ಲೋಕಗಳನ್ನು ಕೂಡ ಭಸ್ಮ ಮಾಡಿ ಬಿಡ್ತೀನಿ ನಾನು. ಸೂರ್ಯನ ಕಣ್ಣುಗಳಿಂದ ಕಂಡು ಚಂಡಗಳು ಉದುರುತ್ತಿದ್ದವು. ಗಡುಸಾದ ಹೆಜ್ಜೆಗಳನ್ನಿಡುತ್ತಾ ತಾನು ಉದ್ದೇಶಿಸಿದ ಕಾರ್ಯವನ್ನೆಸಗಲು ಸೂರ್ಯನು ಅಸ್ತಾಚಲಕ್ಕೆ ಹೊರಟು ಹೋದನು. ಸೂರ್ಯನು ಹುಟ್ಟಲು 4-5 ತಾಸುಗಳು ಸಮಯವಿದ್ದಾಗಲೇ ತಡೆಯಲು ಅಸಾಧ್ಯವಾಗದ ಬೇಗೇ ಹುಟ್ಟಿತು. ಇನ್ನು ಹುಟ್ಟೋದಕ್ಕೆ 4-5 ತಾಸುಗಳು ಬೇಕಿತ್ತು. ಬೆಳಗಿನ ಜಾವ ಆಗ್ಲೇನೆ ಭಯಂಕರವಾದ ಉಷ್ಣತೆ ಹೆಚ್ಚಾಗಿ ಅದು ಬೇಗೆ ಉಂಟಾಯಿತು. ಅಂದರೆ ಉಷ್ಣತೆ ಹೆಚ್ಚಾಗಿ ಸಹಿಸ್ಕೊಳಕಾಗ್ತಾ ಇರಲಿಲ್ಲ. ಆ ಬೇಗೆಯ ಪರಿಣಾಮವಾಗಿ ಸಣ್ಣ ಸಣ್ಣ ಸರೋವರಗಳಲ್ಲಿ ಇದ್ದಂಥ ನೀರು ಕ್ಷಣ ಮಾತ್ರದಲ್ಲಿ ಬತ್ತಿ ಹೋಯಿತು. ಬರೀ ಆ ಬಿಸಿಲಿನ ಬೇಗೆ ಬಿಸಿಲಿನ ಬಂದೇ ಇಲ್ಲ, ಆ ಇರ್ತಕ್ಕಂಥ ಜಳಕ್ಕೆ ಸಣ್ಣ ಪುಟ್ಟ ಸರೋವರಗಳೆಲ್ಲ ಒಣಗಿ ಹೋಗ್ಬಿಟ್ಟುವಂತೆ, ಬತ್ತಿ ಹೋಗ್ಬಿಟ್ಟುವಂತೆ, ಪ್ರಪಂಚದಲ್ಲೆಲ್ಲ ಹಾಹಾಕಾರವಿದ್ದಿತು. ಋಷಿಗಳೆಲ್ಲರೂ ದೇವತೆಗಳ ಮೊರೆ ಹೊಕ್ಕು ಹೇಳಿದರು. ಋಷಿ ದೇವತೆಗಳಿರ ಈಗಿನ್ನೂ ಅರ್ಧರಾತ್ರಿಯ ಸಮಯವಾಗಿದೆ, ಇನ್ನು ಸೂರ್ಯ ಹುಟ್ಟೋದಕ್ಕೆ 4-5 ತಾಸುಗಳು ಬೇಕಾಗಿದೆ. ಈ ಸಮಯದಲ್ಲಿಯೇ ಸರ್ವಲೋಕಕ್ಕೂ ಭಯವನ್ನ ಉಂಟು ಮಾಡುತ್ತಿರುವ ಮೂರು ಲೋಕಗಳ ವಿನಾಶಕರವಾದ ತಡೆಯಲು ಅಸಾಧ್ಯವಾದ ಬೇಗ ಉಂಟಾಗಿದೆ. ಇದರ ಉಪಶಮನದ ವಿಷಯವಾಗಿ ಒಡನೆ ಸಮಾಲೋಚನೆಯನ್ನ ಮಾಡಿರಿ. ಎಲ್ಲಾ ಋಷಿ ಮುನಿಗಳು ಬೇಡ್ಕೊಳ್ತಿದ್ದಾರೆ ದೇವತೆಗಳಿಗೆ. ಇಲ್ಲಿ ನಮಗೆ ಇನ್ನೂ ಹುಟ್ಟೋದಕ್ಕೆ 4-5 ತಾಸು ಇದ್ರೇ ಇಷ್ಟೊಂದು ಜಳ ಬಡಿದು ನಮಗೆ ಉಸಿರಾಡೋಕ್ಕೂ ಕೂಡ ತೊಂದರೆ ಆಗ್ತಾ ಇದೆ, ನಾವು ಜೀವನ ಮಾಡೋದಕ್ಕೆ ತೊಂದರೆ ಆಗ್ತಿದೆ. ಇದಕ್ಕೆ ಈ ವಿಚಾರವಾಗಿ ಏನು ಮಾಡಬೇಕು, ಇದರ ಉಪಶಮನವನ್ನು ಯಾವ ರೀತಿ ಮಾಡಬೇಕು, ಈಗಲೇ ಆಲೋಚನೆ ಮಾಡಿ, ಸಮಾಲೋಚನೆಯನ್ನು ಮಾಡಿ ಅಂತೇಳಿ ದೇವತೆಗಳಿಗೆ ಋಷಿ ಮಹಾಮುನಿಗಳೆಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡ್ತಾರೆ. ದೇವತೆಗಳು ಋಷಿಗಳೊಡನೆ ಚತುರ್ಮುಖನ ಬಳಿಗೆ ಹೋಗಿ ಅವನನ್ನು ಪರಿಪರಿಯಾಗಿ ಸ್ತೋತ್ರ ಮಾಡಿ, ಮಹಾನುಭಾವನೇ ಈ ದಾರುಣವಾದ ಪರಿತಾಪವನ್ನು ನಮ್ಮಿಂದ ಸಹಿಸಲು ಸಾಧ್ಯವೇ ಇಲ್ಲ, ತಡೆಯಲು ಅಸಾಧ್ಯವಾದ ಈ ಬೇಗೆ ಹುಟ್ಟಲು ಕಾರಣವಾದರೂ ಏನು,
ಸಾಕ್ಷಾತ್ ಬ್ರಹ್ಮನಂತರನೇ ಹೋಗಿ ಋಷಿಗಳು ಮತ್ತು ದೇವತೆಗಳೆಲ್ಲರೂ ಹೋಗಿ ಕೇಳ್ತಿದ್ದಾರೆ, ಬ್ರಹ್ಮದೇವ ಈ ರೀತಿಯಾದ ದಹೆ ಜಳ ಉಂಟಾಗೋದಕ್ಕೆ ಕಾರಣ ಏನು, ಯಾಕೆ ಈ ರೀತಿ ಆಗ್ತಾ ಇದೆ, ಇದು ಯಾರಿಂದ ಈ ರೀತಿಯಾಗಿ ಆಗ್ತಾ ಇದೆ, ಇದು ಹುಟ್ಟೋದಕ್ಕೆ ಕಾರಣ ಏನು, ಇದು ನಮಗೆ ಮಹಾಭಯವನ್ನು ಉಂಟು ಮಾಡಿದೆ. ಸೂರ್ಯನು ಹುಟ್ಟಲು ಇನ್ನೂ ಒಂದು ಯಾಮವಿರುವಾಗಲೇ ಈ ವಿಧವಾದ ಬೇಗೆ ಉಂಟಾಗಿರುವಾಗ ಸೂರ್ಯನು ಹುಟ್ಟಿದ ನಂತರ ಪ್ರಪಂಚವು ಉಳಿಯುವುದೆಂದು ಹೇಳಲು ಸಾಧ್ಯವೇ ಇಲ್ಲ. ಇಲ್ಲಿ ಏನಾಗ್ತಿದೆ, ಸೂರ್ಯ ಹುಟ್ಟೋದಕ್ಕಿಂತ ಮೊದಲೇನೆ ಈ ರೀತಿಯಾದ ಜಳ ಇದೆ. ಸೂರ್ಯ ಏನಾದರೂ ಹುಟ್ಟಿದಪ್ಪ ಅಂತಂದ್ರೆ ನಾವು ಯಾರು ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಅಂತಹ ದೇವತೆಗಳನ್ನು ಕೂಡ ಭಸ್ಮ ಮಾಡತಕ್ಕಂಥ ಪ್ರಖರತೆ ಅಲ್ಲಿದೆ ಅಂತಂದ್ರೆ, ಇನ್ನು ಸೂರ್ಯ ಹುಟ್ಟಿದ ಮೇಲೆ ಇನ್ನು ಎಷ್ಟು ಜ್ವಾಲೆ ಉಂಟಾಗ್ಬೋದು, ಎಷ್ಟು ಜಳ ಉಂಟಾಗ್ಬೋದು, ದೇವಾನ್ ದೇವತೆಗಳೇ ಸುಟ್ಟು ಭಸ್ಮವಾಗ್ಬಿಡ್ತೀವಿ ನಾವು ಅಂತೇಳಿ ಭಯಪಡ್ತಾ ಇದ್ದಾರೆ. ಆದುದರಿಂದ ಸೂರ್ಯನು ಹುಟ್ಟುವ ಮೊದಲೇ ಇದರ ಉಪಶಮನಕ್ಕೆ ಉಪಾಯವನ್ನು ಸೂಚಿಸು ಪ್ರಭು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ದೈನ್ಯದಿಂದ ಬೇಡಿದರು. ಯಾರು? ದೇವತೆಗಳು ಮತ್ತು ಋಷಿಮುನಿಗಳು. ದೇವತೆಗಳ ಮಾತನ್ನು ಕೇಳಿ ಬ್ರಹ್ಮನು ನಸುನಗುತ್ತಾ, ದೇವರ್ಷಿಗಳೇ ಧೈರ್ಯಗೆಡಬೇಡಿರಿ, ಸೂರ್ಯನು ತ್ರಿಭುವನಗಳನ್ನು ದಹಿಸಿಬಿಡಲು ನಿಶ್ಚಯಿಸಿರುವುದೇನೋ ನಿಜ. ಅವನು ದೃಶ್ಯನಾದೊಡನೆ ಅಂದರೆ ಹುಟ್ಟಿದೊಡನೆ ಎಲ್ಲ ಲೋಕಗಳನ್ನು ಭಸ್ಮೀಭೂತವನ್ನಾಗಿ ಮಾಡಿಬಿಡುತ್ತಾನೆ. ಆದರೆ ಇದಕ್ಕೆ ನಿವಾರಣೋಪಾಯವನ್ನು ಈಗಾಗಲೇ ಸಿದ್ಧ ಮಾಡಿ ಬಿಟ್ಟಿರುವೆನು, ನೀವೇನು ಚಿಂತೆ ಮಾಡಬೇಡ್ರಿ. ಅವನ ಸಿಟ್ಟಿಗೆ ನಾವು ಉಪಶಮನವನ್ನು ಮಾಡುವುದಕ್ಕೆ ಏನು ಬೇಕೋ ಉಪಾಯವನ್ನು ಈಗಾಗಲೇ ನಾನು ಮಾಡಿಬಿಟ್ಟಿದ್ದೀನಿ. ಕಶ್ಯಪನ ಮಗನಾದ ಧೀಮಂತನಾದ ಅರುಣನೆಂದು ಕರೆಯಲ್ಪಡುವ ಮಹಾನುಭಾವನೊಬ್ಬನಿದ್ದಾನೆ. ಅವನು ಮಹಾಕಾಯನು ಮಹಾ ತೇಜಸ್ವಿಯೂ ಆಗಿರುವುದರಿಂದ ಸೂರ್ಯನ ತಾಪವನ್ನು ಸಹಿಸಬಲ್ಲನು. ಅವನು ಮಹಾ ತೇಜಸ್ಸುಳ್ಳವನು ಆಗಿದ್ದಾನೆ, ಮಹಾ ಬಲಶಾಲಿಯೂ ಆಗಿದ್ದಾನೆ, ಮತ್ತೆ ಮಹಾಕಾಯನೂ ಕೂಡ ಆಗಿದ್ದಾನೆ. ಅಂಥವನಿಂದ ಈ ರೀತಿಯಾದ ಸೂರ್ಯನ ತಾಪವನ್ನು ಸಹಿಸಲು ಸಾಧ್ಯ ಇದೆ. ಅವನನ್ನು ಸೂರ್ಯನಿಗೆ ಅಡ್ಡವಾಗಿ ನಿಲ್ಲಿಸಿದಲ್ಲಿ ಸೂರ್ಯನ ತಾಪವು ಕಡಿಮೆಯಾಗಿ ಪ್ರಪಂಚವು ಉಳಿಯುವುದು. ನೀವು ಈ ಕೂಡಲೇ ಹೋಗಿ ಅವನನ್ನು ಅಲ್ಲಿ ನಿಲ್ಲುವಂತೆ ಮಾಡಿರಿ ಅಂತ ಹೇಳಿದಾಗ, ಅದು ಅಲ್ಲದೆ ಇನ್ನು ಮುಂದೆಯೂ ಕೂಡ ಸೂರ್ಯನು ಸ್ವೇಚ್ಛೆಯಿಂದ ವರ್ತಿಸದಂತೆ ಮಾಡಲು ಅವನು ಅವನ ರಥಕ್ಕೆ ಸಾರಥ್ಯವನ್ನು ಮಾಡಲು ಸಮರ್ಥನೂ ಆಗಿರುವನು ಮತ್ತು ಸೂರ್ಯನ ತೇಜಸ್ಸನ್ನು ಅಪಹರಿಸಬಲ್ಲನು. ಇದರಿಂದ ಪ್ರಪಂಚಕ್ಕೆ ಋಷಿಗಳಿಗೆ ಮತ್ತು ದೇವತೆಗಳಿಗೆ ಕಲ್ಯಾಣವಾಗುತ್ತದೆ. ಆದ್ದರಿಂದ ಈಗಲೇ ಹೋಗಿ ಅರುಣನನ್ನು ಕರೆತಂದು ಸೂರ್ಯನಿಗೆ ಅಡ್ಡಲಾಗಿ ಇಡುವ ಕಾರ್ಯವನ್ನು ಮಾಡೋಣ ಎಂದು ಹೇಳಿ ಚತುರ್ಮುಖನು ದೇವರ್ಷಿಗಳೊಡನೆ ಅರುಣನ ಸಮೀಪಕ್ಕೆ ಹೋಗಿ ಅವನನ್ನು ಸೂರ್ಯನ ಸಾರಿತ್ಯ ವಹಿಸಲು ಒಪ್ಪಿಸಿ ಸೂರ್ಯನ ರಥದಲ್ಲಿ ಕುಳ್ಳಿರಿಸಿದನು. ಸಾಕ್ಷಾತ್ ಬ್ರಹ್ಮದೇವನೇ ಹೋಗ್ಬಿಟ್ಟು ಸೂರ್ಯನ ಮುಂದೆ ಅರುಣನನ್ನು ಕುಂದಿಸಿದರಂತೆ. ಅಂದು ಸಕಲ ಲೋಕಗಳನ್ನು ಸುಟ್ಟುಬಿಡಲು ಸೂರ್ಯನು ಕೃತ ಸಂಕಲ್ಪನಾಗಿ ಉದಯಿಸಿದರೂ ಮಹಾಕಾಯನಾದ ಅರುಣನಿಂದ ಸಮಾವೃತನಾಗಿದ್ದುದರಿಂದ ಅವನೇನೂ ಮಾಡಲು ಆಗಲಿಲ್ಲ. ಅರುಣನು ತನ್ನ ಪ್ರಭಾವದಿಂದ ಸೂರ್ಯನ ತೀಕ್ಷ್ಣವಾದ ತೇಜಸ್ಸನ್ನು ಅಪಹರಿಸಿದನು. ಮಗು, ನೀನು ಹೇಳಿದಂತೆ ಸೂರ್ಯನೇಕೆ ಕೋಪಗೊಂಡನು ಎಂಬ ವಿಷಯವನ್ನು ನಿನಗೆ ಹೇಳಿದ್ದೇನೆ. ಅದೇ ರೀತಿಯಲ್ಲಿ ಯಾವ ಕಾರಣದಿಂದ ಪ್ರಭುವಾದ ಅರುಣನು ಸೂರ್ಯನ ಸಾರಥ್ಯವನ್ನು ಮಾಡಲು ಉಪಕ್ರಮಿಸಿದನು ಎಂಬುದನ್ನು ಹೇಳಿರುತ್ತೇನೆ. ಈಗ ನೀನು ಹಿಂದೆ ಕೇಳಿರುವ ಮತ್ತೊಂದು ಪ್ರಶ್ನೆಗೂ ಉತ್ತರವನ್ನು ಹೇಳುತ್ತೇನೆ ಕೇಳು ಅಂತ ಹೇಳಿಬಿಟ್ಟು ಇಲ್ಲಿ ಶೌನಕ ಮಹರ್ಷಿಗಳು ಮತ್ತೆ ಮುಂದುವರೆದು ಕಥೆಯನ್ನು ಹೇಳ್ತಾರೆ. ಆದರೆ ಇಲ್ಲಿ ಏನು ನಾವು ನೋಡ್ಬೇಕಪ್ಪ ಅಂತಂದರೆ, ಸೂರ್ಯನ ಪ್ರಖರತೆ, ಸೂರ್ಯನ ತೀಕ್ಷ್ಣತೆ ಏನಿದೆಯೋ ಅದನ್ನೂ ಕೂಡ ತಡೆಗಟ್ಟುವಂತಹ ಶಕ್ತಿ ಅರುಣನಿಗಿತ್ತು. ಹಾಗಾಗಿ ಬ್ರಹ್ಮದೇವನೇ ಇದನ್ನು ಸೃಷ್ಟಿ ಮಾಡಿದ್ದಾನೆ. ಇದಕ್ಕೆಲ್ಲ ವಿಧಿಲಿಖಿತ ಅಂತ ಹೇಳ್ತಾರಲ್ಲ, ಬ್ರಹ್ಮದೇವ ಅವನು ಯಾವ ರೀತಿಯಾಗಿ ಇಚ್ಛೆ ಪಡ್ತಾನೋ ಅದೇ ರೀತಿಯಾಗಿ ಸೃಷ್ಟಿಯಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ಇದನ್ನು ನಾವು ಮರಿಬಾರ್ದು ವೀಕ್ಷಕರೇ. ಪ್ರತಿಯೊಂದನ್ನು ಸೃಷ್ಟಿ ಮಾಡತಕ್ಕಂಥವನು ಅದನ್ನು ಯಾವ ರೀತಿಯಾಗಿ ಅದನ್ನು ಸಲಹಬೇಕು, ಯಾವ ರೀತಿಯಾಗಿ ಅದನ್ನು ಸಾಕಬೇಕು, ಯಾವ ರೀತಿಯಾಗಿ ಅದನ್ನು ಉದ್ಧಾರ ಮಾಡಬೇಕು, ಯಾವ ರೀತಿಯಾಗಿ ಅದನ್ನು ಅವನತಿಯನ್ನು ಹೊಂದಿಸಬೇಕು, ಇದೆಲ್ಲವೂ ಕೂಡ ಸೃಷ್ಟಿ ಅಂದರೆ ಬ್ರಹ್ಮದೇವನಿಗೆ ಎಲ್ಲವೂ ಕೂಡ ಗೊತ್ತಿದೆ. ಇದು ವಿಧಿಲಿಖಿತವನ್ನು ಬದಲಾವಣೆ ಮಾಡೋದಕ್ಕಾಗಲಿ ಅದನ್ನು ತಪ್ಪಿಸುವುದಕ್ಕಾಗಲಿ ಯಾರಿಂದನೂ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದನ್ನೇ ಇಲ್ಲಿ ಹೇಳ್ತಿದ್ದಾರೆ. ಸೂರ್ಯನನ್ನು ಕೂಡ ಸೂರ್ಯನ ಶಕ್ತಿಯನ್ನು ಮೀರಿಸಿರತಕ್ಕಂಥ ಗರುಡನನ್ನು ಉತ್ಪಾದನೆ ಮಾಡಿದ ಬ್ರಹ್ಮದೇವ. ಆಮೇಲೆ ಸೂರ್ಯನ
ಬೇಗೆ ಅಂತಂದ್ರೆ ಸೂರ್ಯನ ಏನ್ ತೀಕ್ಷ್ಣತೆ ಏನಿದೆ ಅಲ್ಲ ಅದನ್ನ ತಡೆಯಿಟ್ಟುವಂತ ಒಂದು ಸೃಷ್ಟಿಯನ್ನು ಕೂಡ ಮಾಡಿದ. ಯಾವ ರೀತಿ ಅಂತಂದ್ರೆ ಅದನ್ನ ವರ್ಣನನ್ನ ನಿರ್ಮಾಣ ಮಾಡಿದ. ಆ ವರ್ಣನನ್ನ ಸೂರ್ಯನಿಗೆ ಅಡ್ಡಲಾಗಿ ನಿಲ್ಲಿಸಿದಾಗ ನಾವು ಇಲ್ಲಿ ಜೀವಿಗಳು ಜೀವನ ಮಾಡೋದಕ್ಕೆ, ಎಲ್ಲ ಜೀವಿಗಳು ಜೀವನ ಮಾಡೋದಕ್ಕೆ ಬೇಕಾಗಿರತಕ್ಕಂಥ ಶಾಖ ಬೆಳಕು ಅದೆಲ್ಲವೂ ಕೂಡ ನಮಗೆ ಸಿಗ್ತಾ ಹೋಯಿತು. ಅವಾಗ ಋಷಿ ಮಹಾಮುನಿಗಳು ಮತ್ತು ಎಲ್ಲ ದೇವಾನುದೇವತೆಗಳು ಕೂಡ ಸಂತುಷ್ಟರಾದರು. ಈ ರೀತಿಯಾಗಿ ಮತ್ತೆ ಮುಂದಿನ ಕಥೆಗಳಲ್ಲಿ ಮತ್ತೆ ಮುಂದೆ ಏನು ಹೇಳ್ತಾರೆ ನೋಡ್ತಾ ಹೋಗೋಣ. ನಮಸ್ಕಾರ.